ಒಣ ಕೆಮ್ಮಿಗೊಂದು ಮನೆ ಮದ್ದು. ಅಕ್ಕಿ ತೊಳೆದಿದ್ದ ನೀರನ್ನ ತಗೊಂಡು ಶೋಧಿಸ್ಕೊಳ್ಳಿ. ಆ ಶೋಧಿಸ್ಕೊಂಡಿರೋಂಥ ನೀರಿಗೆ ಒಂದು ಸ್ವಲ್ಪ ಶುಂಠಿನ ಜಜ್ಜಿ ಹಾಕಿ. ಅದನ್ನು ಕುದಿಯೋಕ್ಕೆ ಬಿಡಿ. ಅದಾದಮೇಲೆ ಸ್ವಲ್ಪ ಮೆಣಸು ಹಾಗೂ ಕುಟ್ಟಿರೋ ಅಂತಹ ಜೀರಿಗೆನ ಕೂಡ ಸೇರಿಸ್ಕೊಳ್ಳಿ. ಅದು ಒಂದು ಇರೋದು ಅರ್ಧ ಆಗಬೇಕು ಅಷ್ಟು ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಜಾಕಾಯಿನ ತಗೊಂಡು ಆ ಕಷಾಯದೊಳಗಡೆ ಹಾಕಿ ಮತ್ತು ಅದನ್ನು ಮತ್ತೆ ಕುದಿಯೋಕ್ಕೆ ಬಿಡಿ. ಚೆನ್ನಾಗಿ ಕುದಿಬೇಕು. ಈಗ ಇದನ್ನು ಶೋಧಿಸ್ಕೊಂಡು ಕುಡೀರಿ.